ಕೆಎಸ್ಆರ್ಟಿಸಿ ನೌಕರರ ಸಮಸ್ಯೆಗೆ ಬ್ರೇಕ್ ಹಾಕಲು ಮುಂದಾದ ಸಾರಿಗೆ ಸಚಿವರು. ಕಳೆದ 5-6 ವರ್ಷದಿಂದ ಇದ್ದಂತಹ ನೌಕರರ ಸಮಸ್ಯೆಗೆ ಕಡಿವಾಣ ಹಾಕೋದಕ್ಕೆ ಮುಂದಾಗಿದ್ದಾರೆ ಸಾರಿಗೆ ಸಚಿವರು. ಡ್ರೈವರ್ ಕಂಡಕ್ಟರ್ ಕೊರತೆಯಿಂದ ಸಿಬ್ಬಂದಿ ಹರಸಾಹಸಕ್ಕೆ ಬ್ರೇಕ್ ಹಾಕಲಾಗ್ತಾ ಇದೆ. ಬರೋಬ್ಬರಿ 13,000 ಸಿಬ್ಬಂದಿ ನೇಮಕಕ್ಕೆ ಅಂತಿಮ ಹಂತದ ಸಿದ್ಧತೆಗಳು ನಡೀತಿವೆ. ಚಾಲಕ ಚಾಲಕ ಕಮ್ಮ ನಿರ್ವಾಹಕರ ಹುದ್ದೆಗಳ ಭರ್ತಿಗೆ ಪ್ಲಾನ್ ನಡೀತಾ ಇರುವಂಥದ್ದು. ಎಸ್, ಕಳೆದ 7 ವರ್ಷಗಳಿಂದ 16,000ಕ್ಕೂ ಅಧಿಕ ಸಿಬ್ಬಂದಿ ಸಾರಿಗೆ ಸಂಸ್ಥೆಯಿಂದ ನಿವೃತ್ತಿ ಹೊಂದಿದ್ದಾರೆ. ಇನ್ನು ನಿವೃತ್ತಿ ಆದ ನೌಕರರ ಜಾಗವನ್ನು ತುಂಬದೆ ದಿನ ಕಳೀತಾ ಇದ್ದ ರಾಜ್ಯ ಸಾರಿಗೆ ನಿಗಮ ಇರುವ ನೌಕರರನ್ನೇ ಬಳಸಿಕೊಂಡು ಡಬಲ್ ಡ್ಯೂಟಿ ಮಾಡಿಸ್ತಾ ಇದ್ದ ಕೆಎಸ್ಆರ್ಟಿಸಿ. ಇದನ್ನ ಮನಗಂಡ ಸಾರಿಗೆ ಸಚಿವರು ಇದೀಗ ನೌಕರರ ನೇಮಕಾತಿಗೆ ಮುಂದಾಗಿದ್ದಾರೆ. ನಿಗಮದಲ್ಲಿ ಖಾಲಿ ಇರುವಂತಹ ಒಟ್ಟು 13,000 ಚಾಲಕ ಚಾಲಕ ಕಮ್ಮ ನಿರ್ವಾಹಕರ ಹುದ್ದೆಗಳ ಭರ್ತಿಗೆ ಪ್ಲಾನ್ಗಳು ನಡೀತಾ ಇದ್ದಾವೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. 13,000 ನೌಕರರ ನೇಮಕಾತಿಗೆ ಸರ್ಕಾರದಿಂದ ಅನುಮೋದನೆ ಕೂಡ ಸಲ್ಲಿಕೆ ಆಗಲಿದೆ. ಅಂತಿಮವಾಗಿ ಆರ್ಥಿಕ ಇಲಾಖೆಗೆ ಅನುಮತಿ ಕೋರಿ ಪ್ರಸ್ತಾವನೆ ಸಲ್ಲಿಕೆ ಆಗಲಿದೆ. ಆರ್ಥಿಕ ಇಲಾಖೆ ಅಸ್ತು ಅಂತ ಹೇಳಿದ್ರೆ ಸದ್ಯದಲ್ಲೇ 13,000 ಕೆಎಸ್ಆರ್ಟಿಸಿ ನೌಕರರನ್ನು ನೇಮಕಾತಿಗೊಳಿಸಲಾಗುತ್ತೆ. ಮುಂದಿನ ತಿಂಗಳಿನಿಂದ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುವ ಸಾಧ್ಯತೆ ಕೂಡ ಇರುವಂಥದ್ದು. ಈ ಬಗ್ಗೆ ಸ್ವತಃ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಾಕಷ್ಟು ವರ್ಷ ಅಂದರೆ ಕಳೆದ 5-6 ವರ್ಷದಿಂದ ಇದ್ದಂತಹ ನೌಕರರ ಸಮಸ್ಯೆಗೆ ಕೆಎಸ್ಆರ್ಟಿಸಿ ನೌಕರರ ಸಮಸ್ಯೆಗೆ ಇದೀಗ ಸಾರಿಗೆ ಸಚಿವರು ಬ್ರೇಕ್ ಹಾಕೋದಕ್ಕೆ ಮುಂದಾಗಿದ್ದಾರೆ. ರಿಟೈರ್ಮೆಂಟ್ ಆಗಿದ್ರಲ್ಲ, ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೆ ಅಂತ ಶಾರ್ಟೇಜ್ ಆಫ್ ಕ್ರೂ. ಈಗ ನಮಗೆ ಹೊಸ ಬಸ್ಸುಗಳು ಬರ್ತಾ ಇದೆ 5,000 ಚಿಲ್ಲರೆ. ಅದೇ ರೀತಿ ಸಿಬ್ಬಂದಿ ಕೂಡ ನೇಮಕ ಆಗಿಬಿಟ್ರೆ ನಾವು ಇರ್ತಕ್ಕಂಥ ಎಲ್ಲ ಬಸ್ಸುಗಳನ್ನು ಯುಟಿಲೈಸ್ ಮಾಡ್ತೀವಿ ಸರ್. ಇದು ಸಾರಿಗೆ ಇಲಾಖೆದು ಬ್ಯಾನ್ ಇತ್ತು. ನಾನು ಕೂಡ ಸೆಕ್ರೆಟರಿ ಫೈನಾನ್ಸ್ ಮಾತಾಡಿದ್ದೀನಿ, ಅವ್ರು ರಾಜ್ಯದಲ್ಲಿದ್ದಾರೆ. 26 ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಗುಡ್ ಮಾರ್ನಿಂಗ್. ಎಸ್, ಫೈನಲಿ ಕೆಎಸ್ಆರ್ಟಿಸಿ ನೌಕರರ ಸಮಸ್ಯೆಗೆ ಬ್ರೇಕ್ ಹಾಕೋದಕ್ಕೆ ಸಾರಿಗೆ ಸಚಿವರು ಮುಂದಾಗಿದ್ದಾರೆ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್? ಮಧುಬಾಲ, ಸಾಕಷ್ಟು ವರ್ಷಗಳಿಂದ ಕೆಎಸ್ಆರ್ಟಿಸಿ ನಿಗಮದಲ್ಲಿ ಎಂಪ್ಲಾಯ್ಗಳು ವಯಸ್ಸು ಸೇರಿದಂತೆ ಇನ್ನಿತರ ರೂಪದಲ್ಲಿ ಎಂಪ್ಲಾಯ್ಗಳು ಎನ್ನುವಂಥದ್ದು ಏನು ಖಾಲಿಯಾಗಿರ್ತಾರೆ, ನಿವೃತ್ತಿ ಪಡ್ಕೊಂಡಿರ್ತಾರೆ. ಈ ನಿವೃತ್ತಿ ಪಡೆದಂತಹ ಸ್ಥಾನಕ್ಕೆ ಕೆಎಸ್ಆರ್ಟಿಸಿ ನೌಕರರಿಂದ ನೂತನವಾಗಿ ನೇಮಕಾತಿ ಆಗಲಿಕ್ಕೆ ಪ್ರಕ್ರಿಯೆ ಸಾಕಷ್ಟು ದಿನಗಳಿಂದಲೂ ಕೂಡ ಆಗ್ತಾ ಇರಲಿಲ್ಲ. ಇದಕ್ಕೆ ಸಂಬಂಧಪಟ್ಟಾಗೆ ಇರುವಂತಹ ನೌಕರರಲ್ಲಿ ಡಬಲ್ ಡ್ಯೂಟಿ ಮಾಡಿಸಿಕೊಳ್ಳುವಂತ ಕೆಲಸ ಕೂಡ ಆಗ್ತಾ ಇತ್ತು. ಜೊತೆಗೆ ಒಂದಷ್ಟು ಸಮಸ್ಯೆಗಳ ಬಗ್ಗೆನೂ ಕೂಡ ಸಾರಿಗೆ ನೌಕರರ ಸಂಘಟನೆಗಳು ಅಂದ್ರೆ ಈ ಕೆಎಸ್ಆರ್ಟಿಸಿ ಸ್ಟಾಫ್ ತಂಡ ಫೆಡರೇಷನ್ ಎನ್ನುವಂಥದ್ದು ಇದೆ, ಅದು ಹಲವಾರು ಬಾರಿ ಸರ್ಕಾರಕ್ಕೆ ಸಂಬಂಧಪಟ್ಟ ಸಚಿವರಿಗೆ ಮನವಿ ಪತ್ರವನ್ನು ಕೂಡ ಕೊಡ್ತಾ ಇದೆ. ರಾಜ್ಯದಲ್ಲಿರುವಂತಹ ಅಂದ್ರೆ ಕೆಎಸ್ಆರ್ಟಿಸಿ ಇರುವಂತಹ 13,000 ನೇಮಕಾತಿಯನ್ನು ಕೂಡಲೇ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಆಗ್ರಹ ಏನಿತ್ತು, ಆಗ್ರಹ ತಕ್ಕನಾಗಿ ಈಗ ನೂತನ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಅಷ್ಟೇ ಎಂದಿರುವಂಥದ್ದು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಇರುವಂತಹ ಸರ್ಕಾರದ ಮಟ್ಟದಲ್ಲೆಲ್ಲ ಆಗಿದೆ. ಜೊತೆಗೆ ಆರ್ಥಿಕ ಇಲಾಖೆಯಲ್ಲೂ ಅನುಮತಿ ಬೇಕಾಗಿರುವಂತಹ ಕಾರಣದಿಂದಾಗಿ ಅಲ್ಲೂ ಕೂಡ ಈ ಮನವಿಯನ್ನ ಸಲ್ಲಿಸಿರುವಂತದ್ದು 13,000 ನೌಕರರನ್ನ ಕೆಎಸ್ಆರ್ಟಿಸಿ ನೌಕರರನ್ನ ನೇಮಕಾತಿ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಕೋವಿಡ್ ಸಂದರ್ಭದಲ್ಲೂ ಕೂಡ ಅಂತ ಸಂದರ್ಭದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಕೆಲಸವನ್ನ ಮಾಡಿದ್ರು, ಡಬಲ್ ಡ್ಯೂಟಿ ಏನ್ ಮಾಡಿದ್ರು ಕೂಡ ನೌಕರಿಗೆ ನಾವು ಸಹಾಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಜೊತೆಗೆ ನಾವು ಹೊಸ ನೌಕರರನ್ನ ನೇಮಕಾತಿ ಮಾಡ್ಕೊಳ್ಳಕ್ ಆಗ್ತಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಏನಿದು ಸರ್ಕಾರ ಮಟ್ಟದಲ್ಲಿ ಮನವಿಯನ್ನ ಕೊಟ್ಟಿದ್ರು. ಮುಖ್ಯಮಂತ್ರಿ ಅಷ್ಟು ಇದ್ದಾರೆ, ಆದ್ರೆ ಆರ್ಥಿಕ ಇಲಾಖೆಯಿಂದ ಅನುಮತಿ ಇಲ್ಲದೆ ಇರೋ ಕಾರಣದಿಂದ ಅದು ಕೂಡ ಕೆಲವೇ ದಿನಗಳಲ್ಲಿ ಅಷ್ಟು ಎನ್ನುತ್ತೆ. ಆ ಅಷ್ಟು ಅಂದ್ರೆ ಕೆಲವೇ ದಿನಗಳಲ್ಲಿ 13,000 ಕೆಎಸ್ಆರ್ಟಿಸಿ ನೌಕರರ ನೇಮಕಾತಿ ಮಾಡ್ಕೊಡ್ತಿರೋಂತ ಕಾರಣದಿಂದಾಗಿ ಇರುವಂತಹ ಸಮಸ್ಯೆನ ಅದರಲ್ಲೂ ಕೆಎಸ್ಆರ್ಟಿಸಿ ನೌಕರರ ನಡುವೆ ಇರುವಂತಹ ಸಮಸ್ಯೆ, ಡಬಲ್ ಡ್ಯೂಟಿ ಇರುವಂತಹ ಸಮಸ್ಯೆಗಳೆಲ್ಲವೂ ಕೂಡ ಬ್ರೇಕ್ ಬಿಡೋದ್ರಲ್ಲಿ ಅನುಮಾನವೇ ಇಲ್ಲ ಅನ್ನೋದಿಲ್ಲ. ಎಸ್, ಥ್ಯಾಂಕ್ ಯು ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ. ಪ್ರತಿಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.